ಹಲೋ ಹಾಯ್ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೆ ಪಿ ಎಸ್ ಸಿ ಹಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಕ್ಟೋಬರ್ 4, 2019 ಪ್ರಚಲಿತ ವಿದ್ಯಮಾನಗಳ ಪ್ರಮುಖ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಸ್ನೇಹಿತರೆ, ನೀವು ಇನ್ನೂ ನಮ್ಮ ಕೆ ಪಿ ಎಸ್ ಸಿ ಹಂಟರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡುವ ಮೂಲಕ ನಮ್ಮ ಪ್ರತಿಯೊಂದು ಅಪ್ಡೇಟ್ಗಳನ್ನು ಪಡೆದುಕೊಳ್ಳಿ. ಈ ವಿಡಿಯೋವನ್ನು ಅವಶ್ಯಕತೆ ಇರುವ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದು ಪರೀಕ್ಷೆಯಲ್ಲಿಯೂ ಪ್ರಚಲಿತ ವಿದ್ಯಮಾನಗಳ ಕುರಿತು ಅತಿ ಹೆಚ್ಚಿನ ಪ್ರಶ್ನೆಗಳು ಬರುತ್ತಿದ್ದು, ಮುಂದೆ ಬರುವಂತಹ SDA, FDA, NTPC ಮುಂತಾದ ಪರೀಕ್ಷೆಗಳಿಗೆ ಈ ವಿಡಿಯೋ ಉಪಯುಕ್ತಕಾರಿಯಾಗಿದೆ. ಬನ್ನಿ ಸ್ನೇಹಿತರೆ, ಪ್ರಮುಖ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಪ್ರಶ್ನೆ ನಂಬರ್ 1, ಅಖಿಲ ಭಾರತ ಸ್ವಚ್ಛತಾ ಸಮೀಕ್ಷೆಯ ಶ್ರೇಯಾಂಕದಲ್ಲಿ ಯಾವ ರೈಲು ನಿಲ್ದಾಣವು ಮೊದಲ ಸ್ಥಾನವನ್ನು ಪಡೆದಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಜೈಪುರ್. ಈ ಸಮೀಕ್ಷೆಯಲ್ಲಿ ರಾಜಸ್ಥಾನದ ಜೈಪುರ್ ಮೊದಲನೇ ಸ್ಥಾನವನ್ನು ಪಡೆದರೆ, ಜೋಧ್ಪುರ್ ಮತ್ತು ದುರ್ಗಾಪುರವು ಕ್ರಮೇಣವಾಗಿ 2 ಮತ್ತು 3ನೇ ಸ್ಥಾನವನ್ನು ಪಡೆದಿದೆ. ಇನ್ನು ಕರ್ನಾಟಕದ ಯಶವಂತಪುರ ರೈಲು ನಿಲ್ದಾಣವು 30ನೇ ಸ್ಥಾನವನ್ನು ಪಡೆದಿದೆ. ಪ್ರಶ್ನೆ ನಂಬರ್ 2, ಇತ್ತೀಚೆಗೆ ಯಾವ ಇ-ಕಾಮರ್ಸ್ ಸಂಸ್ಥೆಯು ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ನಿಗಮದ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಫ್ಲಿಪ್ಕಾರ್ಟ್. ಫ್ಲಿಪ್ಕಾರ್ಟ್ ಸಂಸ್ಥೆಯು ದೇಶದಾದ್ಯಂತ ಇರುವ ತನ್ನ 20,000ಕ್ಕೂ ಹೆಚ್ಚು ವಿತರಣಾ ಪ್ರತಿನಿಧಿಗಳಿಗೆ ತರಬೇತಿ ನೀಡಲು ಈ ಒಪ್ಪಂದವನ್ನು ಮಾಡಿಕೊಂಡಿದೆ. ಪ್ರಶ್ನೆ ನಂಬರ್ 3, ಲೆಸನ್ಸ್ ಲೈಫ್ ಥಾಟ್ ಮೀ ಅನ್ನೋವಿಂಗ್ಲಿ ಎಂಬ ಆತ್ಮಕಥನವು ಈ ಲೇಖಕರಿಗೆ ಸಂಬಂಧಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ಅನುಪಮ್ ಖೇರ್. ಮೈ ಗಾವ್ ಇಂಡಿಯಾದ ಹೊಸ CEO ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ಅಭಿಷೇಕ್ ಸಿಂಗ್. ಪ್ರಶ್ನೆ ನಂಬರ್ 5, ನೀತಿ ಆಯೋಗ ಮತ್ತು ಯಾವ ಅಂತಾರಾಷ್ಟ್ರೀಯ ಸಂಸ್ಥೆ ಗಾಂಧಿವಾದಿ ಚಾಲೆಂಜ್ ಅನ್ನು ಪ್ರಾರಂಭಿಸಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ಯುನೆಸೆಫ್. ಯುನೆಸೆಫ್ನ ಕೇಂದ್ರ ಕಚೇರಿ ನ್ಯೂಯಾರ್ಕ್, ಸ್ಥಾಪನೆ ಡಿಸೆಂಬರ್ 11, 1946. ಪ್ರಶ್ನೆ ನಂಬರ್ 6, ವಿಶ್ವ ಆರ್ಥಿಕ ವೇದಿಕೆಯ ಭಾರತದ ಆರ್ಥಿಕ ಶೃಂಗಸಭೆ ಎಲ್ಲಿ ನಡೆಯಲಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ನವದೆಹಲಿ. ಈ ಸಭೆಯು ಅಕ್ಟೋಬರ್ 3ರಂದು ನಡೆಯಲಿದ್ದು, ಈ ಸಭೆಯಲ್ಲಿ ಪಾಲ್ಗೊಳ್ಳಲು ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾದ ಶೇಖ್ ಹಸೀನಾ ಅವರು ಬಂದಿದ್ದಾರೆ. ಇವರು ಭಾರತದಲ್ಲಿ 4 ದಿನಗಳ ಪ್ರವಾಸವನ್ನು ಕೈಗೊಳ್ಳಲಿದ್ದಾರೆ. ಬಾಂಗ್ಲಾದೇಶದ ರಾಜಧಾನಿ ಢಾಕಾ, ಭಾಷೆ ಬಂಗಾಳಿ, ಅಧ್ಯಕ್ಷ ಅಬ್ದುಲ್ ಹಮೀದ್, ಕರೆನ್ಸಿ ಬಾಂಗ್ಲಾದೇಶದ ತಾಕಾ. ಪ್ರಶ್ನೆ ನಂಬರ್ 7, ಪ್ರಸ್ತುತ ಡಿಜಿಟಲ್ ಗಾಂಧಿ ಜ್ಞಾನ ವಿಜ್ಞಾನ ಪ್ರದರ್ಶನ ಎಲ್ಲಿ ಮಾಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ನವದೆಹಲಿ. ಪ್ರಶ್ನೆ ನಂಬರ್ 8, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ CEO ಮತ್ತು MD ಆಗಿ ಯಾರನ್ನು ನೇಮಕ ಮಾಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, SS ಮಲ್ಲಿಕಾರ್ಜುನ್. ಇನ್ನು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಕೇಂದ್ರ ಕಚೇರಿ ನವದೆಹಲಿ. ಪ್ರಶ್ನೆ ನಂಬರ್ 9, ಪ್ರಸ್ತುತ ಯಾವ ದೇಶ DH-41 ಮಿಸೈಲನ್ನು ಅನಾವರಣಗೊಳಿಸಿತು? ಇದಕ್ಕೆ ಉತ್ತರ ಆಪ್ಷನ್ಸ್ ಡಿ, ಚೀನಾ. ಚೀನಾದ ರಾಜಧಾನಿ ಬೀಜಿಂಗ್. ಚೀನಾದ ಕರೆನ್ಸಿ ರೇನ್ ಮಿನ್ಬಿ. ಚೀನಾದ ಪ್ರೆಸಿಡೆಂಟ್ ಜೀನ್ ಜಿನ್ಪಿ. ಪ್ರಶ್ನೆ ನಂಬರ್ 10, ಪ್ರಸ್ತುತ ಸ್ವಚ್ಛತಾ ಅಂಬಾಸಿಡರ್ ಅವಾರ್ಡ್ ಯಾರಿಗೆ ಕೊಡಲಾಯಿತು? ಇದಕ್ಕೆ ಉತ್ತರ ಆಪ್ಷನ್ಸ್ ಬಿ, ಸಚಿನ್ ತೆಂಡೂಲ್ಕರ್. ಪ್ರಶ್ನೆ ನಂಬರ್ 12, ಇತ್ತೀಚೆಗೆ ಯಾರನ್ನು ಮೈ ಗೋವೆಂಟ್ ಇಂಡಿಯಾಗೆ CEO ಆಗಿ ನೇಮಕ ಮಾಡಲಾಗಿದೆ? ಅನುರಾಗ್ ಸಿಂಗ್. ಗೋರ್ಮೆಂಟ್ ಸಿಟಿಜನ್ ಸೆಂಟ್ರಿಕ್ ಆನ್ಲೈನ್ ಪ್ಲಾಟ್ಫಾರ್ಮ್ ಆದ ಮೈ ಗೋರ್ಮೆಂಟ್ ಇಂಡಿಯಾಗೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ನೇಮಕ ಮಾಡಲಾಗಿದೆ. ಪ್ರಶ್ನೆ ನಂಬರ್ 12, ಯಾವ ರಾಜ್ಯ ಸರ್ಕಾರ ತಂಬಾಕು ಮತ್ತು ಪಾನ್ ಮಸಾಲಾ ಉತ್ಪನ್ನಗಳ ಮೇಲೆ ಸಂಪೂರ್ಣ ನಿಷೇಧ ಹೇರಲು ಘೋಷಿಸಿದೆ? ಇದಕ್ಕೆ ಉತ್ತರ ಆಪ್ಷನ್ ಎ, ರಾಜಸ್ಥಾನ್. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಶೇರ್ ಮಾಡಿ.
ಥ್ಯಾಂಕ್ ಯು.